ತಂದಾನೇ ನನಿತಾನ. ಬಾಂಧವರೇ, ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ನಾಳೆ ಶ್ರೀ ಹೇ ವಿಳಂಬಿ ಸಂವತ್ಸರ ಆರಂಭ ಆಗ್ತಾ ಇದೆ. ಹೊಸ ಸಂವತ್ಸರದಲ್ಲಿ ಮಳೆ ಬೆಳೆ ಚೆನ್ನಾಗಾಗಿ ರೈತರ ಬದುಕು ಹಸನಾಗಲಿ ಅಂತೇಳಿ ಮನದಾಳದ ಪ್ರಾರ್ಥನೆಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡೋಣ. ಕರ್ನಾಟಕದಲ್ಲಿ ಒಟ್ಟು ಕೃಷಿ ಭೂಮಿಯಲ್ಲಿ 15% ಭಾಗ ತೋಟಗಾರಿಕಾ ಬೆಳೆಗಳಿಗೆ ಮೀಸಲಾಗಿದೆ. ರೈತರು ಗಳಿಸುವ ಒಟ್ಟು ಕೃಷಿ ಆದಾಯದಲ್ಲಿ 43% ತೋಟಗಾರಿಕಾ ಬೆಳೆಗಳಿಂದ ಬರ್ತಾ ಇದೆ. 15% ಭೂಮಿ, 43% ಆದಾಯ. ಆದ್ದರಿಂದ ಈಗ ಹೆಚ್ಚು ರೈತರು ಕೃಷಿ ಬೆಳೆಗಳಿಂದ ತೋಟಗಾರಿಕಾ ಬೆಳೆಗಳತ್ತ ಮನಸ್ಸು ಮಾಡ್ತಾ ಇದ್ದಾರೆ. ವರ್ಷದಲ್ಲಿ ಒಂದು ಅಂದಾಜಿನ ಪ್ರಕಾರ ಸುಮಾರು 60,000 ಹೆಕ್ಟೇರ್ನಷ್ಟು ಭೂಮಿ ಕೃಷಿ ಬೆಳೆಗಳಿಂದ ತೋಟಗಾರಿಕಾ ಬೆಳೆಗಳಿಗೆ ಪರಿವರ್ತನೆ ಆಗ್ತಾ ಇದೆ. ಆದರೆ ಇಲ್ಲಿ ಒಂದು ಸಮಸ್ಯೆ ಇದೆ. ನಮ್ಮ ಗುಣಮಟ್ಟ ನೋಡಿದರೆ ತೋಟಗಾರಿಕಾ ಬೆಳೆಗಳ ಗುಣಮಟ್ಟವನ್ನು ಬೇರೆ ದೇಶಗಳ ಗುಣಮಟ್ಟದ ಜೊತೆಗೆ ಹೋಲಿಕೆ ಮಾಡಿದರೆ ಅಷ್ಟು ಸರಿಯಾಗಿಲ್ಲ, ಕೆಳಮಟ್ಟದಲ್ಲಿದೆ. ಹಾಗಾದರೆ ಈ ಸಮಸ್ಯೆಗೆ ಪರಿಹಾರ ಅಂಥೇಳಿ ಗುಣಮಟ್ಟವನ್ನು ಹೆಚ್ಚು ಮಾಡೋದಕ್ಕೆ ಅನೇಕ ತಂತ್ರಜ್ಞಾನಗಳಿದೆ. ಅದರಲ್ಲಿ ಮುಖ್ಯವಾದದ್ದು ಹಸಿರು ಮನೆಯಲ್ಲಿ ಬೇಸಾಯ ಮಾಡುವಂಥದ್ದು. ಹಸಿರು ಮನೆ ಬೇಸಾಯ ಮಾಡಬೇಕಾದ್ರೆ ಅದರ ಹಸಿರು ಮನೆಗಳನ್ನು ನಿರ್ಮಾಣ ಮಾಡೋದು ಹೇಗೆ, ಅದಕ್ಕೆ ಏನೇನೆಲ್ಲ ತಾಂತ್ರಿಕತೆ ಇದೆ, ಅದರ ನಿರ್ವಹಣೆ ಮಾಡೋದು ಹೇಗೆ, ಎಷ್ಟು ಖರ್ಚು ಬರ್ತದೆ, ಸರ್ಕಾರದಿಂದ ಅದಕ್ಕೇನಾದರೂ ಸಹಾಯಧನ ದೊರೀತದ, ಇದರ ಕುರಿತು ಮಾಹಿತಿಯನ್ನು ನೀಡಿ ರೈತರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ತೋಟಗಾರಿಕಾ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಆರ್ krishnamanohar ಅವರು. ಅವರಿಗೆ ಕರೆಯನ್ನು ಮಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯೋದಕ್ಕೆ ನಮ್ಮ ದೂರವಾಣಿ ಸಂಖ್ಯೆಗಳು 08023542599, ಮತ್ತೊಂದು ಸಂಖ್ಯೆ 08023542699. ಕರೆಯನ್ನು ಮಾಡುವ ರೈತ ಬಾಂಧವರಲ್ಲಿ ಒಂದು ವಿನಂತಿ, ದಯವಿಟ್ಟು ನಿಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ, ಹಸಿರು ಮನೆಯ ನಿರ್ಮಾಣ ಮತ್ತು ಅದರ ನಿರ್ವಹಣೆ ಕುರಿತಾಗಿಯೇ ಇರಲಿ. ನೀವು ಕರೆಯನ್ನು ಮಾಡುವಾಗ ದಯವಿಟ್ಟು ನಿಮ್ಮ ಟಿವಿ ವಾಲ್ಯೂಮನ್ನು ಸಂಪೂರ್ಣವಾಗಿ ಮ್ಯೂಟ್ ಮಾಡಿಡಿ. ನಮಸ್ಕಾರ ಡಾಕ್ಟರ್ krishnamanohar ಅವರೇ, ಈ ಕಾರ್ಯಕ್ರಮಕ್ಕೆ ರೈತರ ಪರವಾಗಿ ತಮಗೆ ಆತ್ಮೀಯ ಸ್ವಾಗತ. ನಮಸ್ಕಾರ. ಮೊದಲನೇದಾಗಿ, ಈಗ ಹಸಿರು ಮನೆ ಇದೆ, ಅದರ ಜೊತೆಗೆ ನೆರಳು ಪರದೆ ಮನೆ ಕೂಡ ಹೇಳ್ತಾರೆ. ಈ ಹಸಿರು ಮನೆ ಅಂದರೆ ಏನು, ನೆರಳು ಪರದೆ ಮನೆ ಏನು, ಅದರ ನಡುವಿನ ವ್ಯತ್ಯಾಸ ಏನು, ಅದ್ರ ಕುರಿತು ದಯವಿಟ್ಟು ತಿಳಿಸ್ಕೊಡ್ತೀರಾ? ಖಂಡಿತವಾಗಿ ಇದು ಭಾಳ ಒಳ್ಳೆ ಪ್ರಶ್ನೆ ಮೊದಲನೇದಾಗಿ ತಾವು ಕೇಳ್ತಾ ಇರತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಹಸಿರು ಮನೆ ಅಂತ ಹೇಳಿದರೆ ನಾವು ಬೆಳೀತಕ್ಕಂಥ ಅಥವಾ ಬೇಸಾಯ ಮಾಡ್ತಕ್ಕಂಥ ಯಾವುದೇ ಬೆಳೆ ಆಗಿರಲಿ, ಅದು ತೋಟಗಾರಿಕೆ ಬೆಳೆಗಳಲ್ಲಿ ತರಕಾರಿ ಇರ್ಬೋದು ಅಥವಾ ಹೂವಿನ ಬೆಳೆಗಳಾಗಿರ್ಬೋದು, ಆ ಬೆಳೆಗೆ ಬೇಕಾದಂಥ ಒಂದು ವಾತಾವರಣವನ್ನು, ಸೂಕ್ತವಾದ ವಾತಾವರಣವನ್ನು, ಅಂದರೆ ಅದಕ್ಕೆ ಬೇಕಾದಂಥ ಉಷ್ಣಾಂಶ, ತೇವಾಂಶ, ಆರ್ದ್ರತೆ, ಹಾಗೆ ಇಂಗಾಲಾಮ್ಲ ಅಥವಾ ಇಂಗಾಲ ಡೈಆಕ್ಸೈಡ್, ಇವುಗಳ ಪ್ರಮಾಣವನ್ನು ನಿಖರವಾಗಿ ಆ ಬೆಳೆಗಳಿಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ಒದಗಿಸೋದಕ್ಕೆ ಅನುಕೂಲವಾಗ್ತಕ್ಕಂಥ ಈ ಹಸಿರು ಮನೆಗಳಿಗಿಂತ ನಾವು ಹೋಲಿಸಿ ನೋಡಿದಾಗ ನೆರಳು ಪರದೆ ಮನೆಗಳಲ್ಲಿ ಇವೆಲ್ಲವನ್ನು ನಾವು ನಿಖರವಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮಗೆ ನೆರಳು ಪರದೆ ಮನೆಗಳಲ್ಲಿ ಸುಮಾರು 2-3 ಪಟ್ಟು, ಅಂದರೆ ಹೊರಗಡೆ ನಾವು ಬೇಸಾಯ ಮಾಡುವಂಥ ಒಂದು ಇಳುವರಿಗೆ ಹೋಲಿಸಿದಾಗ ನೆರಳು ಪರದೆ ಮನೆಗಳಲ್ಲಿ 2-3 ಪಟ್ಟು ಹೆಚ್ಚಿನ ಒಂದು ಇಳುವರಿ ಬರ್ಬೋದು. ಹಾಗೆ ಹಸಿರು ಮನೆಗಳಲ್ಲಾದರೆ 3-5 ಪಟ್ಟು ಹೆಚ್ಚಿನ ಇಳುವರಿ, ಅಲ್ಲದೆ ಒಳ್ಳೆಯ ಗುಣಮಟ್ಟದ, ಅಂದರೆ ಎಕ್ಸ್ಪೋರ್ಟಬಲ್ ಕ್ವಾಲಿಟಿ ಅಂತ ನಾವು ಏನು ಹೇಳ್ತೀವಿ, ರಫ್ತು ಮಾಡ್ತಕ್ಕಂಥ ಗುಣಮಟ್ಟ ಇರ್ತಕ್ಕಂಥ ಒಂದು ಫಸಲನ್ನು ಪಡೀಲಿಕ್ಕೆ ಈ ಹಸಿರು ಮನೆಗಳಿಂದ ಸಾಧ್ಯ ಆಗ್ತದೆ. ಈಗ ಡಾಕ್ಟರ್ krishnamanohar ಅವರೇ, ಈಗ ಹಸಿರು ಮನೆ ನಿರ್ಮಾಣ ಮಾಡಬೇಕಾದ್ರೆ ಅದು ಯಾವ ಥರ ಇರಬೇಕು ಒಳ್ಳೆಯ ಗುಣಮಟ್ಟದ ಒಂದು ತೋಟಗಾರಿಕಾ ಬೆಳೆಗಳನ್ನು ಪಡ್ಕೊಳ್ಳೋದಕ್ಕೆ? ಸಾಧಾರಣವಾಗಿ ಹಸಿರು ಮನೆಗಳಲ್ಲಿ 3 ವಿಧಗಳಿದ್ದಾವೆ. ಅಂದರೆ ಹೈಟೆಕ್ ಹಸಿರು ಮನೆಗಳು ಅಂತ ನಾವು ಏನು ಹೇಳ್ತೀವಿ, ಹೈ ಕಾಸ್ಟ್ ಹಸಿರು ಮನೆಗಳು ಅಂತ, ಅಂದರೆ ಅಧಿಕ ವೆಚ್ಚದ ಹಸಿರು ಮನೆಗಳು. ಅದರಲ್ಲಿ ನಾವು ಫ್ಯಾನು, ಪ್ಯಾಡು ಅಂತ ಏನು ಹೇಳ್ತೀವಿ, ಅವುಗಳನ್ನು ಅಳವಡಿಕೆ ಮಾಡಿಕೊಂಡು ಬೇಸಾಯ ಮಾಡ್ತಕ್ಕಂಥ ಬೆಳೆಗಳಿಗೆ ನಿಖರವಾಗಿ ಇಷ್ಟೇ ಉಷ್ಣಾಂಶ ಇರಬೇಕು, ಇಷ್ಟೇ ನಾವು ತೇವಾಂಶ ಇರಬೇಕು ಅಂತ ಅನ್ನೋದನ್ನು ನಿಖರವಾಗಿ ನೀಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಎರಡನೇದರಲ್ಲಿ ನಿಖರವಾಗಿ ಇಲ್ಲದೆ ಹೋದರೂ ಸಹಿತ ಹತ್ತಿರವಾಗಿ ನಾವು ಅದನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ, ಅದಕ್ಕೆ ಉಷ್ಣಾಂಶ ಇವೆಲ್ಲವನ್ನು. ಆದರೆ ನಮ್ಮ ರೈತರಿಗೆ ಅವುಗಳ ವೆಚ್ಚ ಕಡಿಮೆ ಆಗಿರೋದ್ರಿಂದ, ಜಾಸ್ತಿ ಆಗಿರೋದ್ರಿಂದ ಕಡಿಮೆ
ಒಂದು ವೆಚ್ಚದಲ್ಲಿ ಮಾಡ್ತಕ್ಕಂಥ ಒಂದು ಹಸಿರು ಮನೆ ಅಂತ ಹೇಳಿದ್ರೆ ಈ ಕಡಿಮೆ ವೆಚ್ಚದ ಹಸಿರು ಮನೆ ಅಥವಾ ನೈಸರ್ಗಿಕ ಗವಾಕ್ಷಿಯುಳ್ಳ ಹಸಿರು ಮನೆಗಳನ್ನು ಅಂದರೆ ಯಾವುದೇ ರೀತಿ ನಾವು ಸಲಕರಣೆಗಳನ್ನು ಬಳಕೆ ಮಾಡ್ಕೊಳ್ಳೋದಿಲ್ಲ. ಈ ರೀತಿ ನೈಸರ್ಗಿಕವಾಗಿ ಗವಾಕ್ಷಿಗಳನ್ನು ಕೊಟ್ಟು ಹಸಿರು ಮನೆಗಳನ್ನು ಕಟ್ಟಿಕೊಂಡು ಇವುಗಳಲ್ಲಿ ನಾವು ಮಾಡ್ತಕ್ಕಂಥ ಬೇಸಾಯ ಮಾಡ್ತಕ್ಕಂಥ ತರಕಾರಿ ಅಥವಾ ಹೂವಿನ ಬೆಳೆಗಳಿಂದ ಹೆಚ್ಚಿನ ಒಂದು ಆದಾಯ ಪಡೆಯುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೋದು. ಈಗೊಂದು ಕರೆ ಇದೆ, ತೇರ್ದಾಳದಿಂದ ರೈತ ಬಾಂಧವರು ಕರೆ ಮಾಡಿದ್ದಾರೆ. ನಮಸ್ಕಾರ. ಹಾಂ ಮೇಡಮ್. ಹಾಂ ನಮಸ್ಕಾರ. ಸರ್ ನಮಸ್ಕಾರ. ಹಾಂ ಪ್ರಶ್ನೆ ಕೇಳಿ. ಸರ್ ನಾನು 20 ಗುಂಟೆ ನೆಟ್ ಹೌಸ್ ಇದೆ ನನ್ನ ಹತ್ರ. ಅದರಲ್ಲಿ ನಾನು ರಬ್ಬರ್ ಸೇವಂತಿ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದು ಓಪನ್ದಲ್ಲಿ ಮಾಡಿದ್ರೆ ಒಳ್ಳೇದ, ಇದರಲ್ಲಿ ನೆಟ್ ಹೌಸಲ್ಲಿ ಮಾಡಿದ್ರೆ ಒಳ್ಳೇದ? ಅದ್ರ ಬರುವಂಥ ರೋಗಗಳು ಯಾವ ಥರ ಬರುತ್ತೆ, ಯಾವಾಗ ನಾನು ಅದನ್ನ ನಾಟಿ ಮಾಡಬೇಕು? ದರಪ್ಪ ಅವರೇ, ಬೆಳೆ ಯಾವ್ದು ಹೇಳಿದ್ರಿ? ರಬ್ಬರ್ ಸೇವಂತಿ ಸರ್, ರಬ್ಬರ್ ಸೇವಂತಿ. ರಬ್ಬರ್ ಸೇವಂತಿ. ಸೇವಂತಿ ಮಾಡಬೇಕು ಅಂತ ಇದ್ದೀರಾ, ಮಾಡಿ. ಆದರೆ ಈಗ ನೀವು ನೆರಳು ಪರದೆ ಮನೆ ಅಂತ ಹೇಳಿದ್ರೆ ಎಷ್ಟು ಕೆಪಾಸಿಟಿ ಅಂದರೆ ಪರ್ಸೆಂಟ್ ಹಾಕೊಂಡಿದ್ದೀರಾ ನೆರಳು ಪರದೆ ಮನೆ? ಸಾಧಾರಣವಾಗಿ ಇದೆ ಸರ್, 20 ಗುಂಟೆ ಇದೆ. ಕೃಷಿ ಭಾಗ್ಯ ಯೋಜನೆ 50% ಹಾಕೊಂಡು 20 ಗುಂಟೆ ಮಾಡ್ಕೊಂಡಿದ್ದೀನಿ. ಸಾಧಾರಣವಾಗಿ 50% ನೆರಳು ಪರದೆಯನ್ನು ನಾವು ಶಿಫಾರಸು ಮಾಡ್ತಾ ಇರ್ತೀವಿ. ರೈತರುಗಳು ಸಹ ತಾವುಗಳು ಸಹ ಅದನ್ನು ಮಾಡ್ಕೊಂಡು ಮಾಡ್ತಾ ಇದ್ದೀರಾ, ಮಾಡ್ಬೋದು. 50% ಇದೆ ಸರ್ ನಾನು. ನಿಮಗೆ ನೀರಿನ ವ್ಯವಸ್ಥೆ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಹನಿ ನೀರಾವರಿ ಪದ್ಧತಿ ಮೂಲಕ ನೀವು ಇದನ್ನು ಒಂದು ನೀರಾವರಿ ವ್ಯವಸ್ಥೆ ಮಾಡಿಕೊಂಡು ನೆರಳು ಪರದೆ ಮನೆಯಲ್ಲಿ ಖಂಡಿತವಾಗ್ಲೂ ಮಾಡ್ಬೋದು. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಸುಮಾರು ಹೊರಗಡೆಗೆ ನೀವು ಹೋಲಿಸಿದಾಗ 2-3 ಹೆಚ್ಚಿನ ಒಂದು ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಇದೆ ಖಂಡಿತವಾಗ್ಲೂ. ಧನ್ಯವಾದಗಳು ಧರಪ್ಪ ಅವರೇ. ಈಗ ಜಯರಾಮ್ ಅವರು ಕರೆ ಮಾಡಿದ್ದಾರೆ ಬೈರದೇನ ಹಳ್ಳಿಯಿಂದ. ನಮಸ್ಕಾರ ಜಯರಾಮ್ ಅವರೇ. ನಮಸ್ಕಾರ. ಒಳಗೆ ನಾವು ಟೊಮೊಟೊ ಬೆಳಿಬೋದಾ? ಟೊಮೆಟೊ ಬೆಳಿಬೋದಾ ಅಂತ? ಟೊಮೆಟೊ ಖಂಡಿತವಾಗ್ಲೂ ಬೆಳಿಬೋದು. ಟೊಮ್ಯಾಟೊ ಮತ್ತು ಬಣ್ಣದ ದೊಣ್ಣೆ ಮೆಣಸಿನ್ಕಾಯಿ, ಕಲರ್ಡ್ ಕ್ಯಾಪ್ಸಿಕಮ್ ಅಂತ ಏನು ಹೇಳ್ತಾರೆ, ಇವುಗಳನ್ನ ಹೆಚ್ಚಾಗಿ ಬೆಳೀತಾ ಇದ್ದಾರೆ ರೈತರು. ಆದರೆ ಟೊಮ್ಯಾಟೊ ನೀವು ಬೆಳೆಯೋದಾದರೆ ಸುಮಾರು 3-5 ಪಟ್ಟು ಹೆಚ್ಚಿನ ಇಳುವರಿ, ಒಳ್ಳೆ ಗುಣಮಟ್ಟದ ಇಳುವರಿ ಸಿಗೋದರಿಂದ ನೀವು ಮೊದಲು ಅದನ್ನು ಮಾರುಕಟ್ಟೆ ಎಲ್ಲಿ ಅದನ್ನು ನಾವು ವಿಲೇವಾರಿ ಮಾಡ್ಬೋದು ಅಂತ ಅನ್ನೋದ್ರ ಬಗ್ಗೆ ನೀವು ಹೆಚ್ಚಿನ ಒಂದು ಅಂಶವನ್ನು ಗಮನದಲ್ಲಿ ಇಟ್ಕೊಂಡು ಮಾಹಿತಿ ತಿಳ್ಕೊಂಡು ನಂತರ ಅದನ್ನು ಬೇಸಾಯ ಮಾಡ್ಬೋದು. ಟೊಮೆಟೊವನ್ನು ಖಂಡಿತವಾಗ್ಲೂ ಮಾಡ್ಬೋದು. ಅದಕ್ಕೆ ನಾವು ಟೊಮೆಟೊ ಮಾಡ್ತಾ ಇದ್ದೀವಿ, ಮಾಡಿ ಖಂಡಿತವಾಗ್ಲೂ ಮಾಡಬಹುದು. ಮಾಡಿ. ಧನ್ಯವಾದಗಳು ಜಯರಾಮ್ ಅವರೇ. ಡಾಕ್ಟರ್ ಕೃಷ್ಣಮನೋಹರ್ ಅವರೇ, ನೀವು ಅವಾಗಲೇ ಹೇಳ್ತಾ ಇದ್ರಿ ಗವಾಕ್ಷಿ ಇರುವಂಥ ಹಸಿರು ಮನೆ, ಇದ್ರ ಬಗ್ಗೆ ಕಡಿಮೆ ವೆಚ್ಚದ್ದು ಹಸಿರು ಮನೆ ಅಂತ ಹೇಳಿ. ಈಗ ಅದಕ್ಕೆ ಈಗ ದಿಕ್ಕು, ಆಮೇಲೆ ಅದರ ಒಂದು ವಿನ್ಯಾಸ, ಆಮೇಲೆ ಅದರ ಖರ್ಚು, ಇದ್ರ ಬಗ್ಗೆ ಏನಾದರೂ ಸ್ವಲ್ಪ ಮಾಹಿತಿಯನ್ನು ನೀಡ್ಬೋದಾ? ಖಂಡಿತವಾಗ್ಲು ನೋಡಿ, ನೈಸರ್ಗಿಕವಾಗಿ ಗವಾಕ್ಷಿ ಇರ್ತಕ್ಕಂಥ ಹಸಿರು ಮನೆಗಳು ನಮ್ಮ ರೈತರಿಗೆ, ಯಾವುದೇ ರೈತರಿಗಾದ್ರೂ ಸಹಿತ ಇಟ್ಕುವಂಥ ಒಂದು ದರಗಳಲ್ಲಿ ಅಂದರೆ ಖರ್ಚಿನಲ್ಲಿ ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸಾಧಾರಣವಾಗಿ ಈ ರೀತಿ ನೈಸರ್ಗಿಕ ಗವಾಕ್ಷಿಯುಳ್ಳ ಹಸಿರು ಮನೆಗಳನ್ನು ಸುಮಾರು ಅಂದಾಜು ಹೇಳಬೇಕು ಅಂತ ಹೇಳಿದ್ರೆ ಸರಾಸರಿ 790 ರಿಂದ 850 ರೂಪಾಯಿಗಳ ಒಳಗಡೆ ನಾವು ಒಂದು ಚದರ ಮೀಟರ್ ವೆಚ್ಚದಲ್ಲಿ ನಿರ್ಮಾಣವನ್ನು ಮಾಡ್ಕೊಳ್ಬೋದು. ಅಂದ್ರೆ ಈಗ ಅವರು ಕನಿಷ್ಠ ಎಷ್ಟು ಅಳತೆಯ ಒಂದು ಇದನ್ನ ನಿರ್ಮಾಣ ಮಾಡಬೇಕು? ಯಾವುದೇ ಒಂದು ಈ ಇದರ ಹಸಿರು ಮನೆಯನ್ನು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಂಡು ನಾವು ಬೇಸಾಯ ಮಾಡಬೇಕು ಅಂತ ಹೇಳಿದ್ರೆ ಕನಿಷ್ಠ ಅಂತ ಹೇಳಿದ್ರೆ ನಮಗೆ ಒಂದು 1/4 ಎಕರೆ ಅಂದರೆ ಒಂದು 1000 ಚದರ ಮೀಟ್ರು ಅಥವಾ 10 ಗುಂಟೆ ಪ್ರದೇಶದಲ್ಲಿ ಮಾಡೋದು ಉತ್ತಮ. ಅಂದ್ರೆ ಈಗ ಒಟ್ಟು ಖರ್ಚು ಸುಮಾರು ಎಷ್ಟು ಬರಬಹುದು? ಅದೇ ಒಂದು ಸುಮಾರು ಒಂದು 780 ಅಥವಾ 800 ರೂಪಾಯಿ ನಾವು ಒಂದು ಚದರ ಮೀಟರ್ಗೆ ಅಂತ ಹೇಳಿದ್ರೆ 1/4 ಎಕರೆ ಅಂತ ಹೇಳಿದ್ರೆ 8 ಲಕ್ಷ ರೂಪಾಯಿ ಆಗ್ತದೆ. ಅದೇ ರೀತಿ ಸುಮಾರು ಒಂದು 2 ಲಕ್ಷ ರೂಪಾಯಿ ಅದಕ್ಕೆ ಬೇಕಾದಂಥ ಗೊಬ್ಬರ, ಅದಕ್ಕೆ ಬೇಕಾದಂಥ ಹನಿ ನೀರಾವರಿ ಪದ್ಧತಿ ಅಳವಡಿಕೆ ಮತ್ತು ಒಂದು ಭೂಮಿ ತಯಾರಿಕೆಗೆ ಇವೆಲ್ಲವಕ್ಕೂ ಸೇರಿಸಿ ಒಂದು 2 ಲಕ್ಷ ನಾವು ಸೇರಿಸಿ 10 ಲಕ್ಷ ಇತ್ತು ಅಂತ ಹೇಳಿದ್ರೆ 1/4 ಎಕರೆ ಅಂದರೆ 10 ಗುಂಟೆ ಪ್ರದೇಶದಲ್ಲಿ ಹಸಿರು ಮನೆಯ ಒಂದು ಕಾರ್ಯಕ್ರಮವನ್ನು ಶುರು ಮಾಡ್ಬೋದು. ಈಗ ರೈತರು 10 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಸರ್ಕಾರದಿಂದ ಎಷ್ಟರ ಮಟ್ಟಿಗೆ ಸಹಾಯಧನ ಸಿಗಬಹುದು? ಈಗ ಪ್ರಸ್ತುತ ಇರ್ತಕ್ಕಂಥದ್ದು 50% ಸಹಾಯಧನ ರಾಜ್ಯ ಸರ್ಕಾರದ ಕಡೆಯಿಂದ ಸಿಗ್ತಾ ಇದೆ. ಸೊ ಇನ್ನು ಉಳಿದಂಥ 50% ಧನ ಇದನ್ನ ಅದರ ಖರ್ಚನ್ನು ಯಾರು ಮಾಡ್ತಾರೋ ರೈತರು ಅವರು ಇದನ್ನ ಭರಿಸಬೇಕಾಗ್ತದೆ. ಈಗೊಂದು ಕರೆ ಇದೆ, ದಾವಣಗೆರೆಯಿಂದ ತಿಮ್ಮೇಶ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ತಿಮ್ಮೇಶ್ ಅವರೇ. ನಮಸ್ಕಾರ ಸರ್. ತಿಮ್ಮೇಶ್ ಅವರೇ, ಪ್ರಶ್ನೆ ಕೇಳಿ. ಹೇಳಿ ತಿಮ್ಮೇಶ್ ಅವರು, ಹೇಳಿ. ನಮಸ್ಕಾರ ಸರ್. ನಮಸ್ಕಾರ, ಹೇಳಿ ಸರ್. ನಮ್ದು ಇದನ್ನು ಹೊಸ ಮಾಡ್ಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ ಹಸಿರು ಮನೆನ. ಹೇಳಿ. ಇದಕ್ಕೆ ಸರ್ಕಾರದಿಂದ ಏನಾದ್ರು ಧನ ಸಹಾಯ ಸಿಗುತ್ತಾ ಸರ್? ಅದೇ ನಾನು ಈಗಷ್ಟೇ ಹೇಳಿದೆ, ಸರ್ಕಾರದಿಂದ ನಿಮಗೆ ತೋಟಗಾರಿಕಾ ಇಲಾಖೆಯ ಮೂಲಕ ನಿಮಗೆ 50% ಧನ ಸಹಾಯ ಇರೋದ್ರಿಂದ ನೀವು ಇದನ್ನು ಪಡೆದುಕೊಂಡು ಮಾಡ್ಕೊಳ್ಬೋದು.
ಸರ್ ಒಂದು ನಿಮಿಷ ಸರ್. ಹಾಂ ಹೇಳಿ. ಇದು ಇಷ್ಟೇ ಎಕರೆಗೆ ಮಾಡಬೇಕು, ಇಷ್ಟೇ ಗುಂಟಿಗೆ ಮಾಡಬೇಕು ಅಂತ ಕಂಡೀಷನ್ಸ್ ಇದೆಯಾ ಸರ್? ಏನಿಲ್ಲ, ನೀವು ಕನಿಷ್ಠ ನಾನು ಹೇಳಿದೆ ನಿಮಗೆ ಲಾಭದಾಯಕವಾಗಿರಬೇಕು, ಈ ಒಂದು ಹಸಿರು ಮನೆಯ ತಾಂತ್ರಿಕತೆಯನ್ನು ಬಳಸ್ಕೊಂಡ್ರೆ ನೀವು ಲಾಭದಾಯಕವಾಗಿರಬೇಕು ಅಂತ ಹೇಳಿದ್ರೆ ಕನಿಷ್ಠ ನೀವು ಒಂದು 1/4 ಎಕರೆ ಅಂದರೆ 10 ಗುಂಟೆ ಪ್ರದೇಶದಲ್ಲಿ ಮಾಡಿದ್ರೆ ಉತ್ತಮ. ಅದನ್ನು ನಿಮಗೆ ಸಹಾಯಧನ ಕೊಡ್ತಾರೆ, ಅದಕ್ಕೂ ಸಹಾಯಧನ ಕೊಡ್ತಾರೆ. ಅಲ್ಲದೆ ನಿಮಗೆ 1 ಎಕರೆ ಅಂದರೆ 40 ಗುಂಟೆವರೆಗೂ ಸಹಿತ ನಿಮಗೆ ಸಹಾಯಧನ ಕೊಡೋ ಒಂದು ವ್ಯವಸ್ಥೆ ಇದೆ ತೋಟಗಾರಿಕೆ ಇಲಾಖೆಯಲ್ಲಿ. ಧನ್ಯವಾದಗಳು ತಿಮ್ಮೇಶ್ ಅವರು. ಈಗ ಹಾಸನದಿಂದ ಸಾಗರ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಸಾಗರ್ ಅವರೇ. ಸಾಗರ್ ಅವರೇ ನಮಸ್ಕಾರ. ಸಾಗರ್ ಅವರೇ ಪ್ರಶ್ನೆ ಕೇಳಿ. ಪ್ರಶ್ನೆ ಕೇಳಿ ಸಾಗರ್ ಅವರೇ. ನುಗ್ಗೆಕಾಯಿ ಪರ್ದಲ್ಲಿ ಬೆಳಿಬೋದಾ? ಏನು ಬೆಳಿಬೋದಾ? ನುಗ್ಗೆಕಾಯಿ. ನುಗ್ಗೆಕಾಯಿನ ಬೆಳಿಬೋದಾ ಕೇಳ್ತಾ ಇದ್ದೀರಿ? ಇಲ್ಲ, ಸಾಧಾರಣವಾಗಿ ಹಸಿರು ಮನೆಗಳು ಅಥವಾ ನೆರಳು ಪರದ ಮನೆ ಯಾವುದೇ ಆದರೂ ಸಹಿತ ಹೂವಿನ ಬೆಳೆ ಮತ್ತು ತರಕಾರಿ ಬೆಳೆಗಳನ್ನು ಬೆಳೆಯೋದು ಸೂಕ್ತ. ಈ ರೀತಿ ಮರದ ಒಂದು ತರಕಾರಿ ಬೆಳೆ ಇರ್ಬೋದು ಅಥವಾ ಹಣ್ಣಿನ ಬೆಳೆಗಳಿರ್ಬೋದು, ಈ ರೀತಿ ಮರಗಳನ್ನು ನಾವು ಬೆಳೀಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ದೇಶದಲ್ಲಿ ಈಗ ಪ್ರಸ್ತುತವಾಗಿ. ಹೊರಗಡೆ ದೇಶಗಳಲ್ಲಿ ಮಾಡ್ತಾ ಇದ್ದಾರೆ, ಅದು ನಮ್ಮ ದೇಶದಲ್ಲಿ ಇನ್ನೂ ಅದನ್ನು ನಾವು ಶುರು ಮಾಡಿಲ್ಲ. ಧನ್ಯವಾದಗಳು ಸಾಗರ್ ಅವರೇ. ಡಾಕ್ಟರ್ ಕೃಷ್ಣಮನೋಹರ್ ಅವರೇ, ಈಗ ಅವರು ನುಗ್ಗೆಕಾಯಿ ಬಗ್ಗೆ ಕೇಳಿದರು. ಈಗ ಏನೇನು ಬೆಳೆಗಳನ್ನು ಅಲ್ಲಿ ಬೆಳಿಬಹುದು ಅಂತೇಳಿ ಈ ಹಸಿರು ಮನೆಗಳಲ್ಲಿ? ಅವ್ರು ಕೇಳಿದ ಪ್ರಶ್ನೆಗೆ ಇದು ತಾವು ಒಳ್ಳೆ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಾ. ಯಾಕೆಂತೇಳಿ ನಾನು ಹೇಳಿದಾಗೆ ಅಧಿಕ ಲಾಭ ಕೊಡ್ತಕ್ಕಂಥ ಕಡಿಮೆ ಸಾಂದ್ರತೆ ಅಂದರೆ ಲೋ ವಾಲ್ಯೂಮ್ ಹೈ ವ್ಯಾಲ್ಯೂ ಕ್ರಾಪ್ಸ್ ಅಂತ ನಾವೇನು ಹೇಳ್ತೀವಿ, ಅವುಗಳನ್ನು ತರಕಾರಿ ಬೆಳೆ ಇರ್ಬೋದು ಅಥವಾ ಹೂವಿನ ಬೆಳೆ ಇರ್ಬೋದು, ಇವುಗಳನ್ನು ನಾವು ಬೆಳ್ಕೊಳ್ಬೋದು. ಅದರಲ್ಲೂ ಮುಖ್ಯವಾಗಿ ಹೇಳಬೇಕು ಅಂತಂದರೆ ತರಕಾರಿ ಬೆಳೆಗಳಲ್ಲಿ ಈಗಾಗಲೇ ಯಾರೋ ನಮ್ಮ ರೈತ ಬಾಂಧವರು ಕೇಳಿದಾಗೆ ಟೊಮೆಟೊ ಬೆಳಿಬೋದು, ಅಥವಾ ಬಣ್ಣದ ದೊಣ್ಣೆ ಮೆಣಸಿನಕಾಯಿನ ಬೆಳಿಬೋದು, ಅಥವಾ ಹಂಬು ಹುರುಳಿ ಅಂತ ಬರುತ್ತೆ, ಇವುಗಳನ್ನು ನಾವು ಬೆಳಿಬೋದು. ಅಲ್ಲದೆ ಸೌತೆಕಾಯಿ ಒಳ್ಳೆಯ ಒಂದು ಇಳುವರಿ ಕೊಡ್ತದೆ, ಅದನ್ನು ಸಹಿತ ಬೆಳಿಬೋದು. ಹಾಗೆ ನಾವು ಈ ಕೋಸು ಬೆಳೆಗಳು ಅಂದರೆ ಎಲೆಕೋಸು, ಹೂಕೋಸು, ಅದೇ ರೀತಿ ನಾವು ನವಿಲುಕೋಸು, ಈ ರೀತಿ ಕೋಸು ಬೆಳೆಗಳನ್ನು ಸಹಿತ ಬೆಳಿಬೋದು. ಮತ್ತು ಇತ್ತೀಚಿನ ಒಂದು ಈ ಐರೋಪ್ಯ ದೇಶದಿಂದ ಬಂದಿರತಕ್ಕಂಥ ಕೆಲವು ತರಕಾರಿ ಬೆಳೆಗಳು ಅಂದರೆ ಚೈನೀಸ್ ಕ್ಯಾಬೇಜು ಅಥವಾ ಬ್ರೊಕೊಲಿ ಅಂತ ಏನು ಹೇಳ್ತೀವಿ ಅವುಗಳು, ಅಥವಾ ಸೊಪ್ಪು ತರಕಾರಿಗಳು ಪಾಲಕು ಅಥವಾ ನಾವು ಕೊತ್ತಂಬರಿ ಸೊಪ್ಪು, ಇವುಗಳನ್ನು ಸಹಿತ ನಾವು ಬೆಳೆದು ಹೆಚ್ಚಿನ ಒಂದು ಲಾಭವನ್ನು ಪಡಿಬೋದು. ಹಾಗೆ ನಾವು ಹೂವಿನ ಬೆಳೆಗಳ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಜರ್ಬೆರ ಅಂತ ಈ ಹೂವನ್ನು ಬೆಳಿಬೋದು, ಕಾರ್ನೇಷನ್ನು, ಈ ರೀತಿ ಒಂದು ಹೂವಿನ ಬೆಳೆಗಳನ್ನು ಸಹಿತ ಗುಲಾಬಿ, ಈ ರೀತಿ ಹೂವಿನ ಬೆಳೆಗಳನ್ನು ಸಹಿತ ನಾವು ಹಸಿರು ಮನೆಯಲ್ಲಿ ಬೆಳೀಲಿಕ್ಕೆ ಸಾಧ್ಯ ಇದೆ. ಇತ್ತೀಚೆಗೆ ರೈತರು ನೀರಿನ ಕೊರತೆಯನ್ನು ಎದುರಿಸ್ತಾ ಇದ್ದಾರೆ, ಜೊತೆಗೆ ನೀರಿನ ಗುಣಮಟ್ಟದ ಸಮಸ್ಯೆಯನ್ನು ಕೂಡ ಎದುರಿಸ್ತಾ ಇದ್ದಾರೆ. ಆದ್ದರಿಂದ ಈ ಹಸಿರು ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಾಗ ಮಳೆ ನೀರನ್ನ ಕೊಯ್ಲು ಮಾಡಿಕೊಂಡು ನೀರು ಸಂಗ್ರಹ ಮಾಡಿ ಬಳಸೋದಕ್ಕೆ ಏನಾದರೂ ಅವಕಾಶ ಇರುತ್ತಾ? ಖಂಡಿತವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ನಾವುಗಳು ಶಿಫಾರಸು ಮಾಡ್ತಾ ಇರ್ತಕ್ಕಂಥದ್ದು ಅದೇ, ಹಸಿರು ಮನೆ ಕಟ್ಟಡ ನಿರ್ಮಾಣ ಆಗ್ತಾ ಇರೋ ಜೊತೆನಲ್ಲೇ ಒಂದು ಕರೆ ಇದೆ. ನಾಗರಾಜ್ ಕರೆ ಮಾಡಿದ್ದಾರೆ. ನಮಸ್ಕಾರ ನಾಗರಾಜ್ ಅವರೇ. ನಾಗರಾಜ್ ಅವರೇ ನಮಸ್ಕಾರ. ಹೇಳಿ. ಹಾ, ಪ್ರಶ್ನೆ ಕೇಳಿ ನಾಗರಾಜ್. ಸರ್, ನಾವು ಬೀದರ್ ಡಿಸ್ಟಿಕ್ ಇಂದ ಮಾತಾಡ್ತಾ ಇರೋದು. ಹಾ, ಇಲ್ಲಿ ಸೋನ್ಕೆರ ಗ್ರಾಮದಲ್ಲಿ ದ್ರಾಕ್ಷಿ ಬೆಳೆ ಹಾಕಿದ್ದೀನಿ ಮೇಡಮ್. ಸರ್, ನಿಮ್ಮ ಪ್ರಶ್ನೆ ಸ್ಪಷ್ಟವಾಗಿಲ್ಲ. ದ್ರಾಕ್ಷಿ ಬೆಳೆ ಇದೆ ಸರ್ ನಮ್ದು. ಹಾ, ಅದಕ್ಕೆ ಗ್ರೀನ್ ಹೌಸ್ ಮಾಡ್ಕೋಬಹುದಾ ಸರ್ ನಾವು? ದ್ರಾಕ್ಷಿ ಬೆಳೆಗೆ ಗ್ರೀನ್ ಹೌಸ್ ಮಾಡ್ಬೋದಾ ಕೇಳ್ತಾ ಇಲ್ಲ, ನಾನು ಈಗಷ್ಟೇ ಹೇಳಿದೆ, ಈಗ ನಮ್ಮ ದೇಶದಲ್ಲಿ ಇದುವರೆಗೂ ಈ ರೀತಿಯ ಹಣ್ಣಿನ ಬೆಳೆಗಳನ್ನು ಈ ನಮ್ಮ ಸ್ಟ್ರಾಬೆರಿ ಅಂತ ಏನು ಹೇಳ್ತೀವಿ ಅದನ್ನು ಬಿಟ್ಟರೆ ಬೇರೆ ಯಾವುದೇ ಹಣ್ಣಿನ ಬೆಳೆಗಳನ್ನು ಈಗ ಸದ್ಯಕ್ಕೆ ಬೆಳೀತಾ ಇಲ್ಲ. ಅದರ ಹೊರ ದೇಶಗಳಲ್ಲಿ ಈಗಾಗಲೇ ಅದನ್ನು ದ್ರಾಕ್ಷಿ ಬೆಳೆಯನ್ನು ಸಹಿತ ಶುರು ಮಾಡಿದ್ದಾರೆ. ಅದನ್ನು ಇನ್ನು ಮುಂದಿನ ವರ್ಷಗಳಲ್ಲಿ ನಮ್ಮ ದೇಶದಲ್ಲೂ ಸಹಿತ ಬೆಳೆಯಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಳ್ಬೋದು. ಧನ್ಯವಾದಗಳು. ಈಗ ಗುಲ್ಬರ್ಗದಿಂದ ಶರಣಪ್ಪ ಅವರು ಕರೆ ಮಾಡಿದ್ದಾರೆ. ಇದು ನಾವೇನು ಮಿರ್ಚಿ ಮಾಡೋ ಇದು ನಾವು ಮೆಣಸಿನಕಾಯಿ ಮಾಡ್ಬೇಕ್ರಿ, ಹಸಿರು ಮೆಣಸಿನಕಾಯಿ